ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು ಪ್ರಾಂತೀಯ ಕಚೇರಿ ಬೆಳಗಾವಿ ಹಾಗೂ ಶ್ರೀ ಸಾಯಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ ಚಿಕ್ಕೋಡಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸಹಕಾರಿಯ ಸಿಬ್ಬಂದಿಗಳ ತರಬೇತಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮ ಶ್ರೀ ಸಾಯಿ ಸಭಾಭವನದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀ ಸಾಯಿ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರಿನ ಉಪಾಧ್ಯಕ್ಷರು ಹಾಗೂ ಶ್ರೀ ಸಾಯಿ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಸಂಸ್ಥಾಪಕ ಅಧ್ಯಕ್ಷರಾದ ಜಗದೀಶ್ ಕವಟಿಗಿಮಠ್, ಸಂಯುಕ್ತ ಸಹಕಾರಿಯ ಉಪ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಕಾಂತ್ ಬರುವೆ, ಸಂಯುಕ್ತ ಸಹಕಾರಿ ಬೆಳಗಾವಿ ಪ್ರಾಂತೀಯ ವ್ಯವಸ್ಥಾಪಕರಾದ ಬಸವರಾಜ್ ಹೊಂಗಲ್, ಪ್ರಖ್ಯಾತ ತರಬೇತುದಾರರಾದ ಡಾ ನಂದೀಶ್ ಹಿರೇಮಠ್ ಹಾಗೂ ಶ್ರೀ ಸಾಯಿ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಉಪಾಧ್ಯಕ್ಷರಾದ ಷಡಕ್ಷರಿ ಮುಗೇರಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಬಸವರಾಜ್ ಮಂಗಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಹಣಕಾಸಿನ ಕ್ಷೇತ್ರದಲ್ಲಿ ಸಹಕಾರಿ ಸಂಸ್ಥೆಗಳ ಪಾತ್ರ ಪ್ರಮುಖವಾಗಿದ್ದು ದೇಶದ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. Commitment I am giving you openly. Next 4 meetings I will front end it. Half an hour or 45 minutes maximum. Zoom meeting all of you join. Preferably laptop or desktop in the join agree. Video in the here. Sir, I am giving this because this is required. Otherwise things will not happen. Next 4 meetings we are going to decide the time. All of you will join. Branch managers to one group maadi padige sir, you be the admin. If you want you make me admin and I will send the group link. Commonly agreed time we are going to meet, we are going to discuss only the action points. 5 action point for 1 week, that's all, nothing else. Avu yeno new disappointment as branch managers, as leaders, neevu nayakaragi javabdariyanna hegal mele hottukollilla. ಕಮಿಟ್ಮೆಂಟ್ ಅಂದ್ರೆ ಬದ್ಧತೆಯಿಂದ ಓನರ್ಶಿಪ್ ತಗೊಳ್ಳಿಲ್ಲ ಅಂತಂದ್ರೆ ಸಂಸ್ಥೆ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ವೆರಿ ವೆರಿ ಸಿಂಪಲ್. ನೀವು ಅಕಸ್ಮಾತ್ ಇದೆ ನೆಕ್ಸ್ಟ್ 4 ವೀಕ್ಸ್ ಜಸ್ಟ್ ಐ ಆಮ್ ಗೋಯಿಂಗ್ ಟು ಬಿ ದ ಅಬ್ಸರ್ವರ್. ಇಫ್ ಯು ವಾಂಟ್ ವೆರಿ ಎವರ್ ಐ ವಾಂಟ್ ಐ ಗಿವ್ ದ ಸಜೆಷನ್ಸ್. ನಾವು ಬ್ರಾಂಚ್ ಮ್ಯಾನೇಜರ್ಸ್ ಕ್ಯಾನ್ ಐ ರಿಕ್ವೆಸ್ಟ್ ಟು ಪ್ಲೀಸ್ ರೈಸ್ ವೆರಿ ಎವರ್ ಯು ಆರ್. ಅಂತಂದ್ರೆ ನಿಮ್ಮ ಬಾಡಿ ಕೊಡಬೇಕು, ಎಮೋಷನಲ್ ಅಂತಂದ್ರೆ ನಿಮ್ಮ ಮನಸ್ಸು ಕೊಡಬೇಕು, ಮತ್ತೆ ನಿಮ್ಮ ತಲೆನ ಕೊಡಬೇಕು. ಹೆಡ್ ಹ್ಯಾಂಡ್ಸ್ ಹೆಡ್ ಅಂಡ್ ಹಾರ್ಟ್ ನೀವು ಮೂರು ಕೊಟ್ಟು ಕೆಲಸ ಮಾಡ್ರಿ. ಲೆಟ್ ಮೀ ಚಾಲೆಂಜ್ ಯು ಓಪನ್ಲಿ ನೌ ಇನ್ ದಿಸ್ ಸ್ಟೇಜ್. ಬೈ ಮಾರ್ಚ್ 31st ರೀಚಿಂಗ್ 120 ಕ್ರೋರ್ಸ್ ಈಸ್ ಅ ಕೇಕ್ ವಾಕ್. ಚೈನೀಸ್ ಪ್ಲೇ ಹುಡುಗರ ಆಟ ಆಡದಂಗೆ ಮಾಡು. ಐ ಆಮ್ ದೇರ್ ಟು ಗೈಡ್ ವೆದರ್ ಯು ಆರ್ ರೆಡಿ ಟು ರನ್. ಚಾಯ್ಸ್ ಇಸ್ ಅಪ್ ಟು ಯು. ಐ ಆಮ್ ಗಿವಿಂಗ್ ಅ ಚಾಯ್ಸ್ ಅಟ್ ದ ಆಫರ್. ವೆರಿ ಸಿಂಪಲ್ ಅಂಡ್ ಸ್ಟ್ರೇಟ್. ಕರ್ನಾಟಕ ರಾಜ್ಯ ಸಂಯುಕ್ತ ಸಹಕಾರಿಯ ಉಪಾಧ್ಯಕ್ಷರಾದ ಜಗದೀಶ್ ಕವಟಿಗಿಮಠ್ ಮಾತನಾಡಿ, ಶ್ರೀ ಸಾಯಿ ಕ್ರೆಡಿಟ್ ಸೌಹಾರ್ದ ಕಡಿಮೆ ಅವಧಿಯಲ್ಲಿ ಸಾಧನೆಗೈದಿದ್ದು ಸಿಬ್ಬಂದಿಯವರಿಗೆ ಒಳ್ಳೆಯ ಭದ್ರತೆ ನೀಡಿದೆ. ತರಬೇತಿ ಕಾರ್ಯಕ್ರಮದ ಸದುಪಯೋಗ ಪಡೆದು ಸಿಬ್ಬಂದಿಯವರು ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸಬೇಕೆಂದು ತಿಳಿಸಿದರು. ಮಾನವ ಸಂಪನ್ಮೂಲ ಬಗ್ಗೆ ಹಾಗೂ ಸಂಸ್ಥೆ ಯಾವ ರೀತಿ ಕಾರ್ಯಕ್ರಮ ನಿರ್ವಹಿಸಬೇಕು ಅನ್ನೋದನ್ನು ತಿಳಿಸಿಕೊಡೋದಕ್ಕೆ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈಗ ಮಂಗಳವಾರ ತಮ್ಮ ಭಾಷಣದಲ್ಲಿ ಹೇಳಬೇಕಾದ ಮಾತು ಹೇಳಿ ಎಷ್ಟು ಗಮನ ಕೊಟ್ರಿ ನನಗೆ ಗೊತ್ತಿಲ್ಲ. ಪೇಪರ್ ಯಾರು ಬರೆದ್ರೆ ಹೇಳ್ಬೇಕು 50,000 ಕೋಟಿ ರೂಪಾಯಿ ಎಂಪಿ ಆಗ್ಯದ ಇಡೀ ದೇಶದೊಳಗೆ ನ್ಯಾಷನಲೈಸ್ ಬ್ಯಾಂಕ್ ಎಂಪಿ ಅಂದ್ರೆ ಯಾರಿಗೆ ಗೊತ್ತಿಲ್ಲ. ಎಂಪಿ ಅಂದ್ರೆ ನನ್ನ ದೃಷ್ಟಿಯೊಳಗೆ ನೀವೆಲ್ಲ ನಾನ್ ಪರ್ಫಾರ್ಮೆನ್ಸ್ ಅಕೌಂಟ್ ಅಂತ ಸ್ವಲ್ಪ ನಾವು ಇಟ್ಕೊಂಡಿದ್ದಾರೆ ಧಕ್ಕೆ ಆಗ್ತದೆ ಮನಸ್ಸಿಗೆ ನೋಡ್ ಯಾಕೆ ಮಾತಾಡಿ ಅಂತ ಹೇಳಿದ್ರು. ಪ್ರಶ್ನಾರ್ಥ ಚಿಹ್ನೆನು ನಿಮ್ಮ ನೋಡ್ಬೋದು. ನೀವು ಈ ಸಂಸ್ಥೆ ಕೆಲಸ ಮಾಡ್ಬೋದು, ನಾನು ಇದಕ್ಕೆ ದೊಡ್ಡ ಸಂಸ್ಥೆ ಕೆಲಸ ಮಾಡ್ಬೋದು, ಬಡ ವ್ಯಕ್ತಿಗತವಾಗಿ ಸ್ವಂತ ಉದ್ಯೋಗನೂ ಮಾಡ್ಬೋದು.
ಟ್ರೈನಿಂಗ್ ತಗೊಳ್ಳೋ ಉದ್ದೇಶ ಅಥವಾ ಟ್ರೈನಿಂಗ್ ಕೊಡಿಸೋ ಉದ್ದೇಶ ಸಂಸ್ಥೆ ಯಾಕೆ ಇರ್ತದ ಯಾಕೆ ಇರ್ಬೇಕು ಅನ್ನೋದು ಯಾಕೆ ಹೇಳ್ತಿದ್ರು ಅಂದ್ರೆ ಸ್ಕಿಲ್ ಬೇಸ್ಡ್ ಒಬ್ಬ ವ್ಯಕ್ತಿಯಲ್ಲಿ ಕಾರ್ಯಕ್ಷಮತೆ ಇದ್ದಲ್ಲಿ ಮಾತ್ರ ಡಿಗ್ರಿ ಪಡೆಯಲು ಬಿಕಾಂ ಆಗೈತಿ ಎಂ ಕಾಂ ಆಗೈತಿ ಅಂದ್ರೆ ಆ ವ್ಯಕ್ತಿ ಪಡ್ಕೊಂಡ್ರೆ ಮುಂದಕ್ಕೆ ಸಾಧ್ಯ ಇಲ್ಲ ಬ್ರಾಂಚ್ ಮ್ಯಾನೇಜರ್ ಇರ್ಬೋದು ಅದು ಬ್ರಾಂಚ್ ಕ್ಲಾರ್ಕ್ ಇರ್ಬೋದು ಯಾವುದೋ ಒಂದು ಮೂಲಕ ಅದ್ ಉದ್ದೇಶ ಏನೈತಿ ಆ ಬಂದ ಆ 10 ವ್ಯಕ್ತಿಗಳ ಜೊತೆ ಸಂಪರ್ಕ ಮಾಡಿದಾಗ ನಿಮಗೆ ಅನಿಸುತ್ತೆ ಏನ್ರಿ ನಾವು ಮ್ಯಾನೇಜರ್ ಮತ್ತೆ ಆಗಾಗ ಮಾರ್ಕೆಟ್ ಆಗಬೇಕು ಇದೇನಂದ್ರ ಈಗೋ ನಾ ಮ್ಯಾನೇಜರ್ ನಾ ಇದ್ದಾವ ಡಿಗ್ರಿ ಮಾಡ್ಕೊಂಡ ಹ್ಯಾಕ್ ಹೋಗ್ಬೇಕು ನಾ ಮ್ಯಾನೇಜರ್ ಅಕೌಂಟ್ ಮಾಡ್ಕೊಳಕ್ ನಾ ಹ್ಯಾಕ್ಬೇಕು ಈ ಓದಿಂದ ನಿಮ್ಗೆ ಯಾವ ಫರ್ಕ್ ಬರಂಗಿಲ್ಲ ಅಲ್ಲಿಂದರ ನೀವು ವ್ಯಕ್ತಿಗತವಾಗಿ ವ್ಯಕ್ತಿ ವಿಕಸನ ಕೊಡಕ ಸಾಧ್ಯನೇ ಇಲ್ಲ ಅದು ನನ್ನ ಸಂಸ್ಥೆಗಳು ಹೇಳ್ರಿ ಬೇರೆ ಸಂಸ್ಥೆಗಳು ಹೋಗ್ರಿ ಅಥವಾ ನಿಮ್ಮ ವ್ಯಕ್ತಿಗತ ಜೀವನದಾಗ್ರೆ ಇರ್ರಿ ಈಗ ಅನ್ನೋದು ನಿಮಗೆ ಹೋಗಲಿಲ್ಲ ನಿಮ್ಗೆ ಮುಂದುವರಕ ಸಾಧ್ಯ ಇಲ್ಲ ಅದಕ್ಕೆ ನಾವು ಈಗ ಅದ್ರ ಕಾಟಾಚಾರನ್ನ 10 ಮಂದಿಗೆ ಹೋಗ್ಬೇಕಾದ್ರೆ 10 ಮಂದಿಗೆ ಹೋಗ್ಬೇಕಾದಾಗ ಒಬ್ಬ ನಿಮ್ಮಲ್ಲಿ ಒಂದು ಎಸ್ ಬಿ ಅಕೌಂಟ್ ತೆಗೆಸ್ಬೋದು ಒಬ್ಬ ಪಿಗ್ಮಿ ಅಕೌಂಟ್ ಮಾಡ್ಬೋದು ಒಬ್ಬವ ಸಾಲ ಕೆಳಾಕ್ರೆ ಬರ್ಬೋದು ಅಟ್ಲೀಸ್ಟ್ ಆ ಹೋದ ವ್ಯಕ್ತಿ ನಿಮ್ಗೆ ಎಲ್ಲಿರ್ತೀರೋ ಒಂದು ಸಂಬಂಧಿಕರ ಮಾಡ್ಬೋದು ಬೇಡ ಹೊಸ ವ್ಯಕ್ತಿ ಪರಿಚಯ ನಿಮ್ದಾಗ್ಬೋದು ನನ್ನ ಸಂಸ್ಥೆ ಬೆನಿಫಿಟ್ ಆಗಿ ಮಾಸು ಬಿಟ್ಬಿಡ್ರ ಅವ ಅಕೌಂಟ್ ತಗೊಂಡಿಲ್ಲ ಸಾಲ ತಗೊಳ್ಳಿಲ್ಲ ಪಿಗ್ಮಿನು ತೆಗಿಲಿಲ್ಲ ಆದ್ರ ನೀವು ದಿವಸಿಗೆ 10 ಮಂದಿ ಸರಿ ಬೆಟ್ಟಾದ್ರಿ ನಿಮ್ಗೆ 10 ಮಂದಿ ಉಪಚಾರ ಆಗತ್ತೆ ತಿಂಗಳಿಗೆ ಎಷ್ಟು ಮಂದಿ ಬೆಟ್ಟದಾಗ ನೀವ ಎರಡು ಎಷ್ಟು ಜನ ಎಷ್ಟು ಜನ ಎಷ್ಟು ಜನ 300 ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಡಾಕ್ಟರ್ ನಂದೀಶ್ ಹಿರೇಮಠ್ ಮಾತನಾಡಿ ರಾಜ್ಯದಲ್ಲಿ ಸಹಕಾರಿ ಸಂಸ್ಥೆಗಳ ಕಾರ್ಯ ಶ್ಲಾಘನೀಯ ಎಂದು ತಿಳಿಸಿದರು.